ಕಪಾಲಿ ಮೋಹನ್ ಈ ಹೆಸರು ಫೈನಾನ್ಸ್ ಲೋಕದಲ್ಲಿ ಪ್ರಖರವಾದ ಹೆಸರು, ಚಿತ್ರರಂಗದಲ್ಲಿ ಜನಪ್ರಿಯವಾದ ಹೆಸರು. ಅಷ್ಟೇ ಅಲ್ಲ, ಬಡ್ಡಿ ಬಯಲಲ್ಲಿ ಬಿಡಾರ ಹೂಡಿದ ಚಾಲಾಕಿ ಹೆಸರು. ಕಪಾಲಿ ಗಲ್ಲಿಯಲ್ಲಿ ಹುಟ್ಟಿ ಮೆಜೆಸ್ಟಿಕ್ನಲ್ಲಿ ಮೆರೆದ ಹೆಸರು. ದಟ್ ಈಸ್ ಕಪಾಲಿ ಮೋಹನ್. ಕಪಾಲಿ ಪ್ಲಸ್ ಮೋಹನ್. ಮೋಹನ್ ಅವ್ರ ವಿಚಾರಕ್ಕೆ ಬರೋಕ್ಕೆ ಮುಂಚೆ ಕಪಾಲಿ ವಿಚಾರಕ್ಕೆ ಬರೋಣ. ಕಪಾಲಿ ಚಿತ್ರಮಂದಿರ ಬೆಂಗಳೂರಿನ ಬಹುದೊಡ್ಡ ಚಿತ್ರಮಂದಿರ, ಅಂದರೆ ಸೀಟಿಂಗ್ ವಿಚಾರದಲ್ಲಿ. ಈ ಚಿತ್ರಮಂದಿರದ ಮಾಲೀಕರು ದಿವಂಗತ ದಾಸಪ್ಪನವರು. ಈ ಒಂದು ಚಿತ್ರಮಂದಿರ ಮಾತ್ರ ಅಲ್ಲ, ವಿನಾಯಕ ಟಾಕೀಸ್ ಮತ್ತು ವಾಣಿ ಚಿತ್ರಮಂದಿರ, ಯಲ್ಲಮ್ಮ ದಾಸಪ್ಪ ಚೌಲ್ಟ್ರಿ, ಇದೆಲ್ಲವೂ ಅವ್ರದ್ದು. ಅವರು ಬಹಳ ದೊಡ್ಡ ಮನುಷ್ಯರು ಆ ಕಾಲಕ್ಕೆ. ಕಪಾಲಿ ಚಿತ್ರಮಂದಿರ ನಿಜಕ್ಕೂ ತನ್ನ ಖ್ಯಾತಿಯನ್ನು ಹೊಂದಿದೆ. ಕಪಾಲಿ ಅಂದ ತಕ್ಷಣ ನಾವು ಮೊದಲೇ ನೆನಪಾಗದೆ ನಮಗೆ ಅಣ್ಣವರ ಚಿತ್ರಗಳು. ಚಲಿಸುವ ಮೋಡಗಳಿಂದ 80 ಅಡಿ ಕಟೌಟು ಮತ್ತು ಗದೆ ಹಿಡಿದು 100 ಅಡಿ ನಿಂತು ಗರ್ಜಿಸಿದ ಹಿರಣ್ಯಕಶಿಪು ಭಕ್ತಪ್ರಾರ ಚಿತ್ರದ ಅಣ್ಣ ಡಾಕ್ಟರ್ ರಾಜ್ಕುಮಾರ್ ಕಟೌಟ್ಗಳು ನೆನಪಾಗುತ್ತೆ. ಆಯಿತು, ಕಪಾಲಿ ನಿಜವಾಗ್ಲೂ ಇವತ್ತು ಚಿತ್ರಮಂದಿರ ಇಲ್ಲ ಅಂದರೂ ಸಹ ಅದರ ಹೆಸರು ನಿಜಕ್ಕೂ ಅದೊಂದು ಇತಿಹಾಸ. ಆದರೆ ವಿಷಯ ಇರೋದು ಕಪಾಲಿ ಗಲ್ಲೀಲಿ. ಕಪಾಲಿ ಗಲ್ಲಿ ವಿಚಾರಕ್ಕೆ ಬರೋದಾದರೆ ಅಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಹೇಳ್ತೀನಿ ನಿಮಗೆ. ಈಗಾಗಲೇ ನಾನು ಅಲಿಯಾಸ್ ಮತ್ತು ಅಡ್ಡ ಹೆಸರುಗಳ ಬಗ್ಗೆ ಮಾಡಿದ್ದೆ. ಇಬ್ಬರ ಹೆಸರಲ್ಲಿ ಕಪಾಲಿ ಅನ್ನೋದು ಸೇರಿಕೊಂಡಿದೆ. ಒಂದು ಕಪಾಲಿ ಮೋಹನ್, ಈಗ ಕತೆ ಹೋಗ್ತಾ ಇರೋದೇ ಕಪಾಲಿ ಮೋಹನ್ ಅವ್ರ ಬಗ್ಗೆ. ಮತ್ತಿನ್ಯಾರಿಗೆ ಆ ಕಪಾಲಿ ಹೆಸರು ಬಂದಿತ್ತು ಅಂದರೆ ಕಪಾಲಿ ಆನಂದ್. ಕಪಾಲಿ ಆನಂದ್ ವಿಚಾರ ತೊಗೊಳಕ್ಕೆ ಹೋದರೆ, ಆ ರೂಟಲ್ಲಿ ಹೋಗೋಕೆ ಹೋದರೆ ಅದು ಒಂದು ಕಡೆ ಅಂಡರ್ವರ್ಲ್ಡ್ಗೆ, ಒಂದು ಕಡೆ ರಾಜಕಾರಣಕ್ಕೆ, ಒಂದು ಕಡೆ ಸಮಾಜದ ಇದಕ್ಕೆ ಎಲ್ಲ ಕಡೆ ಕರ್ಕೊಂಡು ಹೋಗುತ್ತೆ. ದಟ್ ಈಸ್ ಕಪಾಲಿ ಆನಂದ್. ಸೊ ಇಬ್ಬರು ವ್ಯಕ್ತಿಗಳು ತುಂಬ ಕೆಳಸ್ತರದಿಂದ ಬಂದು ಭಾಳಷ್ಟು ಹೆಸರುವಾಸಿಯಾಗಿದ್ದು ಕಪಾಲಿ ಆನಂದ್ ಮತ್ತು ಕಪಾಲಿ ಮೋಹನ್. ಕಪಾಲಿ ಗಲ್ಲಿ ಅನ್ನೋದು ಸಾಕಷ್ಟು ಕುಖ್ಯಾತಿನ ಹೊಂದಿದೆ. ಕಪಾಲಿ ಗಲ್ಲಿಲಿ ಬೆಳೆದವರು ಕುಬೇರರಾದ ಕಥೆಗಳು ಹಲವಾರಿದೆ. ಕಪಾಲಿ ಗಲ್ಲಿ, ಮೂವಿಲ್ಯಾಂಡ್ ಸಂಧಿ, ಈ ರೀತಿ ಮೆಜೆಸ್ಟಿಕ್ನ ಕೆಲವು ಪ್ರದೇಶಗಳು ಹಲವು ಜನಕ್ಕೆ ಬದುಕನ್ನು ಕೊಟ್ಟಿದೆ, ಕೆಲವರು ಬದುಕನ್ನು ಬರ್ಬರವಾಗಿಸೂ ಇದೆ. ಈಗ ನಾವು ಕಪಾಲಿ ಮೋಹನ್ ಅವ್ರ ವಿಚಾರಕ್ಕೆ ಬರೋದಾದರೆ, ಕುಂದಾಪುರದ ಆನೆಗುಡ್ಡದ ಪಕ್ಕದಲ್ಲಿರೋ ಒಕ್ಕೋಡಿ ಅನ್ನೋದು ಇವರ ಊರು. ಆ ಊರಲ್ಲಿ ಹುಟ್ಟು ಬೆಳೆದಿದ್ದು ಕಪಾಲಿ ಮೋಹನ್ ಅವರು. ಅವತ್ತಿನ ಕಾಲಕ್ಕೆ ಅವ್ರ ಮನೆಯಲ್ಲಿ ಬೀಡಿ ಹೊಸಿತಾಯಿದ್ರು. ಸಾಮಾನ್ಯವಾಗಿ ಊರುಗಳಲ್ಲಿ, ಹಳ್ಳಿಗಳ ಕಡೆ ಆ ಥರದೊಂದು ಇದಿರುತ್ತೆ, ಅದು ಆ ಥರದ ಇದು ಮಾಡ್ಕೊಂಡಿದ್ದು. ಹಾಗೆ ಕುಂದಾಪುರ ಟು ಕಪಾಲಿ ಗಲ್ಲಿ, ಕಪಾಲಿ ಗಲ್ಲಿ ಟು ಫೈನಾನ್ಸ್. ಕಪಾಲಿ ಮೋಹನ್ ಅವರ ಬದುಕಿನ ಅಥವಾ ವ್ಯವಹಾರದ ಬದುಕಿನ ಹಾದಿ ಮುಂದುವರೆದಿದ್ದು. ಕಪಾಲಿ ಮೋಹನ್ ಅವರ ಒಂದು ವೃತ್ತಿ ಬದುಕು ಅಂದರೆ ವೃತ್ತಿ ಬದುಕಿನ ಬಾಗಿಲು ಮೊದಲು ತೆರೆದುಕೊಂಡಿದ್ದು ಪದ್ಮಾ ಬಾರ್, ಕಾಟನ್ ಪೇಟೆ ಪದ್ಮಾ ಬಾರ್. ಈ ಬಾರ್ ಬಂದು ಶ್ರೀನಿವಾಸ್ ಮತ್ತು ಸುರೇಶ್ ಎಂಬ ಸೋದರದ್ದು. ಇದೇ ಬಾರಲ್ಲ, ಕಪಾಲಿ ಬಾರು, ಕುಮಾರ್ ಬಾರು, ಹೀಗೆ ಸುಮಾರು ಬಾರ್ಗಳು ಅವ್ರದ್ದಿತ್ತು. ಅವರ ಒಡೆತನದ ಬಾರ್ಗಳಲ್ಲೇ ಕಪಾಲಿ ಮೋಹನ್ ಅವರ ಒಂದು ಬದುಕಿನ ಬೆಂಗಳೂರಿನ ವೃತ್ತಿ ಬದುಕು ಆರಂಭ ಆಗಿದ್ದು. ಬಾರ್ಗಳಲ್ಲಿ ಕೆಲಸ ಮಾಡಿದ್ರು, ಎಲ್ಲ ರೀತಿ ಕೆಲಸ ಮಾಡಿದ್ರು, ಇನ್ಚಾರ್ಜ್ ಆಗಿದ್ದರು. ಹಾಗೆ ಹೋಗ್ತಾ ಹೋಗ್ತಾ ಕಪಾಲಿ ಮೋಹನ್ ಅವರು ಬಾರ್ ವೃತ್ತಿ ಬಿಟ್ಟು, ಬಾರ್ನ ಕೆಲಸ ಕಾರ್ಯಗಳನ್ನ ಬಿಟ್ಟು, ಫುಟ್ಪಾತಲ್ಲಿ ಆಮ್ಲೆಟ್ ಮಾಡ್ತಾರಲ್ಲ ಆ ಥರ ಗಾಡಿಗಳ ಬಗ್ಗೆ ಒಂದು ವ್ಯಾಪಾರ ಶುರು ಮಾಡಿದ್ರು. ಕಪಾಲಿ ಆನಂದ್ ಅವರ ಕಪಾಲಿ ಮೋಹನ್ ಅವರ ತಮ್ಮ ಗೋಪಾಲ್ ಆ ಕಾಲಕ್ಕೆ ಕಾಮತ್ತಲ್ಲಿ ಇದ್ದಿದ್ದು. ಎಲ್ಲಿ ಕಾಮತ್ ಅಂದರೆ ಕಪಾಲಿ ಎದುರುಗಡೆ ಇರ್ತದೆ, ಕಾಮತ್ ಹೋಟ್ಲಲ್ಲಿ ಇದ್ದಿದ್ದು. ಓಕೆ, ಮೋಹನ್ ಅವರು ಈ ರೀತಿ ಬಾರ್ಗಳಿಂದ ಒಂದು ಬೀದಿ ಬದಿಯ ವ್ಯಾಪಾರ. ಆ ಕಾಲದಲ್ಲಿ ಭಾಳ ಇದು ಮೆಜೆಸ್ಟಿಕ್ಕಲ್ಲಿ ನೈಟ್ ಟೈಮ್ ಆದರೆ ಎಗ್ ಫ್ರೈಡ್ ರೈಸು, ಚಿತ್ರಾನ್ನ, ಆಮ್ಲೆಟ್ಟು, ಹಾಫ್ ಬಾಯ್ಲ್ಡು, ಇವೆಲ್ಲ ಗಾಡಿಗಳು, ಹೋಟ್ಲುಗಳು ಅಷ್ಟು ತೆರೆದಿರ್ತಾ ಇತ್ತು ಇಲ್ಲ, ಗಾಡಿಗಳಾದರೆ ಭಾಳ ಫೇಮಸ್, ಫುಲ್ ನೈಟು ಇರೋದು. ಅಂಥ ಒಂದು ಇದಕ್ಕೆ ಹೇಳಿದ್ರು. ಹಾಗೆ ಹೇಳಿದಾಗ ಅವ್ರಿಗೆ ಸುಮಾರು ಮೆಜೆಸ್ಟಿಕ್ನ ಸುತ್ತಮುತ್ತ ಅಂದರೆ ರಾಮಚಂದ್ರಪುರ, ಶ್ರೀರಾಮ್ಪುರ, ಪ್ರಕಾಶ್ ನಗರ, ರಾಜಾಜಿನಗರ, ಇಲ್ಲಿನ ಭೂಗತ ಜೀವಿಗಳ ಸಂಪರ್ಕ ಕೂಡ ಇತ್ತು. ಸೊ ಕಪಾಲಿ ಮೋಹನ್ ಅವ್ರದ್ದು ಬಾರಿಂದ ಈ ಬೀದಿ ವ್ಯಾಪಾರದ ಬಿಸ್ನೆಸ್ಸು ಹೀಗೆ ಮುಂದುವರಿತಾ ಇತ್ತು. ಶ್ರೀರಾಮ್ಪುರದ ಶೇಖರ್, ಶಂಭು, ರಾಘವೇಂದ್ರ ಹೀಗೆ ಎಲ್ಲರ ಟಚ್ಚಲ್ಲಿ ಬೆಳೀತಾ ಬಂದರು. ಆವತ್ತಿನ ಕಾಲಕ್ಕೆ ಅಷ್ಟು ಮಾತ್ರ ಅಲ್ಲದೆ ಬೆಂಗಳೂರು ಭೂಗತ ಜಗತ್ತಲ್ಲಿ ಅವತ್ತು
ಏನು ಭಾಳ ವೇಗದಲ್ಲಿದ್ದಂಥ ಶ್ರೀರಾಮ್ಪುರ ಕಿಟ್ಟಿ, ಚಕ್ರವರ್ತಿ ಅಲಿಯಾಸ್ ಚಕ್ರೆ, ಮತ್ತು ಪ್ರಕಾಶ್ ನಗರ ಸಿದ್ಧ, ಇವರೆಲ್ಲ ಟಚ್ ಇತ್ತು. ಜೊತೆಗೆ ದಿವಾಕರ್ ಹೆಗ್ಡೆ ವಿಚಾರ ತೊಗೊಂಡ್ರೆ ರಾಜಕಾರಣ ಮತ್ತು ವಿದ್ಯಾರ್ಥಿ ಚುನಾವಣೆ, ಆರ್ಟ್ಸ್ ಕಾಲೇಜು ಈ ರೀತಿ. ಬಟ್ ಅವತ್ತು ಭಾಳ ಹೆಸರು ದಿವಾಕರ್ ಹೆಗ್ಡೆ ಟಚ್ ಕೂಡ ಕಪಾಲಿ ಮೋಹನ್ ಅವ್ರಿಗಿತ್ತು. ಇದೆಲ್ಲದಕ್ಕಿಂತ ಒಂದು ವಿಶೇಷ ಅಂದರೆ ಮುನೇಗೌಡ, ಕೊಡಿಗೆಹಳ್ಳಿ ಮುನೇಗೌಡ ಆ ಕಾಲಕ್ಕೆ ಭಯಂಕರ ಪಂಟು. ಆ ಮುನೇಗೌಡ ಅವರ ರೌಡಿಸಮ್ ಪುಟಗಳನ್ನ ತೆರಿತಾ ಹೋದರೆ ದೊಡ್ಡ ಕಥೆನೇ ತೆರ್ಕೊಳ್ಳುತ್ತೆ. ಅಂಥ ಮುನೇಗೌಡ ಕೂಡ ಕಪಾಲಿ ಮೋಹನ್ ಅವ್ರಿಗೆ ಟಚ್ ಇದ್ದರು. ಹಾಗೆ ಬರ್ತಾ ಅವತ್ತಿನ ಪರಿಸ್ಥಿತಿಯಲ್ಲಿ ಕಪಾಲಿ ಮೋಹನ್ ಅವರು ಲಕ್ಷ್ಮಣಪುರಿಯಲ್ಲಿ ಮನೆ ಮಾಡಿದರು. ಕಡೆಗೆ ಹೋಗ್ತಾ ಹೆಂಗೆ ಬೆಳೆದ್ರು ಅಂದರೆ ಕಿನ್ನೋ ಟಾಕೀಸ್ ಹತ್ರ ಒಂದು ಲಾಡ್ಜಲ್ಲಿ ಕಪಾಲಿ ಮೋಹನ್ ಅವ್ರಿಗೆ 2 ರೂಮ್ ಸಹ ಕೊಟ್ಟಿದ್ರು ಅವರು ಇರಲಿಕ್ಕೆ. ಅಂದರೆ ಅವರು ವ್ಯಾಪಾರ ವಹಿವಾಟು ಟೀಮು ಆ ಮಟ್ಟಕ್ಕೆ ಬೆಳ್ಕೊಂಡೋಗಿತ್ತು. ಕಪಾಲಿ ಮೋಹನ್ ಅವರ ಒಂದು ಚರಿತ್ರೆಯಲ್ಲಿ ಕೇಸ್ಗಳು ಇಲ್ಲದೆ ಏನೂ ಇಲ್ಲ. ಇದು ಕಪಾಲಿ ಬಾರ್ ಎದುರುಗಡೆ ಸೂರ್ಯ ಹೋಟ್ಲು ಹತ್ರ ಬೀಡ ಅಂಗಡಿದು ಗಲಾಟೆ, ಅಲ್ಲಿ 307 ಮತ್ತು 506 ಕೇಸ್ಗಳಾಗಿತ್ತು. ಹಾಗೆ ಮುಂದೆ ಹೋಗ್ತಾ ಏನೊಂದು ರೂಮ್ ಕೊಟ್ಟಿದ್ದೆ ಅಂತ ಹೇಳಿದ್ರೆ ಕಿನೋ ಎದುರುಗಡೆ ರೂಮ್ ಕೊಟ್ಟಿರೋ ಕಪಾಲಿ ಮೋಹನ್ಗೆ ಅಂತ, ಅಲ್ಲಿ ಕಪಾಲಿ ಮೋಹನ್ ಅವ್ರ ಮೇಲೆ ಅಟ್ಯಾಕ್ ಆಗುತ್ತೆ. ಅವ್ರದ್ದೇ ಗುಂಪಲ್ಲಿ ಇರೋ ಒಂದು ಜಗಳ ಮನಸ್ತಾಪದಿಂದ ಸದಾ ಶೇಖರು, ಜಯರಾಮು ಮತ್ತು ರಘು ಮತ್ತು ಸುಧಾಕರ್, ಸದಾನಂದು ಇವರೆಲ್ಲ ಸೇರಿ ಅಲ್ಲೇ ಇದಾಗಿರುತ್ತೆ. ಸುಧಾಕರ್ ಅಂದರೆ ಆ ಕಾಲಕ್ಕೆ 48 ಬಾರ್ಗೆ ಮ್ಯಾನೇಜರು. ಯಾವ ಬಾರ್ಗಳು ಇವ್ರದ್ದು ಶ್ರೀನಿವಾಸ್ ಅವ್ರದ್ದು ಬಾರ್ಗಳು ಇರುತ್ತೆ ಅಂಥಕ್ಕೆ ಮ್ಯಾನೇಜರ್. ಆವಾಗ ಏಟ್ ಬಿದ್ದಿತ್ತು ಯಾರಿಗೆ? ಕಪಾಲಿ ಮೋಹನ್ ಅವ್ರಿಗೆ. ಅಂಥ ಟೈಮಲ್ಲೂ ಕಪಾಲಿ ಮೋಹನ್ ಅವ್ರಿಗೆ ನೆರವಾಗಿದ್ದು ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ಲ ಕಪಾಲಿ ಆನಂದ್ ಅಂತ. ನನಗೆ ಆ ಕಾಲದಲ್ಲೇ ಇದೆಲ್ಲ ಸುದ್ದಿ ಕಲೆಕ್ಟ್ ಮಾಡಿದ್ದೆ ಹಿಂದೆ ಮೆಜೆಸ್ಟಿಕ್ ಬಗ್ಗೆ ಬರೀಬೇಕಾದ್ರೆ. ಆವಾಗ ಅವಕಾಶ ಬಂದಿರಲಿಲ್ಲ, ಬರೆದಿರಲಿಲ್ಲ. ಆ ನೋಟ್ಸ್ ಇವಾಗ ಈ ಕಾರ್ಯಕ್ರಮಕ್ಕಾಯ್ತು. ದುರಂತ ಅಂದರೆ ಪಾಪ ಮೋಹನ್ ಅವರು ಇಲ್ಲ ಈಗ. ಓಕೆ, 307 ಆಗಿತ್ತು ಯಾರ ಮೇಲೆ? ಇವ್ರ ಮೇಲೆ, ಕಪಾಲಿ ಮೋಹನ್ ಅವ್ರ ಮೇಲೆ. ಅಂಥ ಟೈಮಲ್ಲಿ KC ಜನರಲ್ ಹಾಸ್ಪಿಟ್ಲಿಗೆಲ್ಲ ಸೇರಿಸಿ ಇದು ಮಾಡಿದ್ದು ಕಪಾಲಿ ಆನಂದ್. ಕಪಾಲಿ ಮೋಹನ್ ಅವರು ಹೀಗೆ ಲಕ್ಷ್ಮಣಪುರಿ, ಗಾಂಧಿನಗರ ಎಲ್ಲ ಕಡೆ ಒಂದು ವ್ಯಾಪಾರ ವಹಿವಾಟು ಫೈನಾನ್ಸು ಬೆಳ್ಕೊಂಡು ಗಲಾಟೆ ಮಗದೊಂದು ಎಲ್ಲ ಸೇರಿಸ್ಕೊಂಡು ಹಂತವಾಗಿ ಭಾಳ ಇದರಿಂದ ಬೆಳೆದು ಬಂದವ್ರೆ. ಅವರೇನು ಏಕಾಏಕಿ ಕುಬೇರರಾಗಿ ನಿಂತ್ಕೊಂಡಿದ್ದಲ್ಲ. ಬಹುಶಃ ಸುಮಾರು ಜನ ಅಂದರೆ ಈ ತಲೆಮಾರಿನವ್ರಿಗೆ ಕಪಾಲಿ ಮೋಹನ್ ಅವರ ಹಿನ್ನೆಲೆ ಗೊತ್ತಿಲ್ಲ. ಹಾಗೆ ಇದು ಕಿರು ಕಲಾವಿದ ಅಂದರೆ ಜೂನಿಯರ್ ಆರ್ಟಿಸ್ಟ್ಗಳನ್ನ ಸರಬರಾಜು ಮಾಡೋದು ಚಲನಚಿತ್ರಗಳಿಗೆ. ಕಪಾಲಿ ಮೋಹನ್ ಅವರು ಭಕ್ತಿಯ ವಿಚಾರದಲ್ಲಿ, ಅಯ್ಯಪ್ಪ ಸ್ವಾಮಿ ವಿಚಾರದಲ್ಲಿ ಬಹಳ ಭಕ್ತಿ ಪರವಶ ಆಗಿದ್ದರು. ಭಾಳ ಒಂದು ಮಡಿವಂತಿಕೆಯಿಂದ, ಭಾಳ ಒಂದು ಭಕ್ತಿಪೂರ್ಣವಾಗಿ ಅಯ್ಯಪ್ಪ ಸ್ವಾಮಿ ಭಕ್ತಿಯಿಂದ ಸೇವೆ ಸಲ್ಲಿಸ್ತಾಯಿದ್ರು. ಕಪಾಲಿ ಮೋಹನ್ ಅವರು ಅವ್ರಿಗಿದ್ದಿದ್ದು ದಿಲ್ಲು, ಅವ್ರಿಗಿದ್ದಿದ್ದು ಖಡಕ್ಕು ವಿಚಾರದಲ್ಲಿ ಅದರ ಹೇಳ್ತಾರದು ಹಿಂದೆ ಇದ್ದ ಕಪಾಲಿ ಮೋಹನ್ ಅವ್ರಿಗೆ ಮನಸ್ಸು ಮಾಡಿದ್ರೆ ಏನೇನೋ ದಂಧೆಗಳು ಮಾಡ್ಬೋದಾಗಿತ್ತು. ಆದರೆ ಅವರು ಅವ್ರದ್ದೇ ಆದ ಒಂದು ಫೈನಾನ್ಸ್ ವ್ಯವಹಾರ ಅಂದರೆ ಗೊತ್ತಲ್ಲ, ಕ್ಲಬ್ಬು, ಹೋಟ್ಲು ಉದ್ಯಮ ಈ ರೀತಿ ಮಾಡ್ಕೊಂಬಂದ್ರು. ಮೋಹನ್ ಅವರು ಇಲ್ಲ ಅಂದ್ಬಿಟ್ಟು ನಾವು ಆ ರೀತಿ ಮನುಷ್ಯ ಇಲ್ಲ ಅಂದ್ಬಿಟ್ಟು ನಾವು ಇಲ್ಲದೇ ಇರೋದು ನಾವು ಇದು ಮಾಡಬಾರ್ದು ಅಂತ ಮೋಹನ್ ಅವರು ಭಾಳ ಒಂದು ಉನ್ನತ ಮಟ್ಟಕ್ಕೆ ಬೆಳೆದಿದ್ರು. ಆರ್ಥಿಕತೆಯಲ್ಲಿ ಮತ್ತು ಅಷ್ಟು ಮಾತ್ರ ಜನಪ್ರಿಯತೆಯಲ್ಲಿ, ಪರಿಚಯದಲ್ಲಿ ರಾಜಕಾರಣಿಗಳು, ಪೊಲೀಸ್ ಅಧಿಕಾರಿಗಳು, ದೊಡ್ಡ ಉನ್ನತ ಹುದ್ದೆಯ ವ್ಯಕ್ತಿಗಳು ಎಲ್ಲರ ಜೊತೆನೂ ಒಂದು ಒಳ್ಳೆ ಸಂಬಂಧ ಇಟ್ಕೊಂಡು ಬೆಳೀತಾಯಿದ್ರು. ಮುಖ್ಯವಾಗಿ ಅಣ್ಣ ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬದ ಜೊತೆಗೂ ಭಾಳ ಚೆನ್ನಾಗಿದ್ರು. ಹೀಗೆ ಮೋಹನ್ ಅವರು ಬೆಳೀತಾ ಒಂದು ಏಟು ಬಿದ್ದಿದ್ದು ಮೋಹನ್ ಅವ್ರಿಗೆ 3 ಬಂದಿದ್ದು. ಅದು 1, 2, 3. ಮೂರನೇದು ಮೇಜರ್. ಮೊದಲನೇದು ಅಲೋಕ್ ಕುಮಾರ್ ಅವರು ಕಮಿಷನರ್ ಆಗಿದ್ದಾಗ ಎಲ್ಲೂ ಕ್ಲಬ್ಗಳು ನಡೆಯೋಕ್ಕೆ ಬಿಡಲಿಲ್ಲ. ಇವ್ರದ್ದೇ ಅಂತಲ್ಲ, ಯಾರ್ದು. ಆ ಟೈಮಲ್ಲಿ ಒಂದು ಸ್ವಲ್ಪ ಅವ್ರಿಗೆ ಇದಾಯಿತು. ಆ ನಂತರ ಇದು ಇನ್ಕಮ್ ಟ್ಯಾಕ್ಸ್ ರೇಡ್ ಆಯಿತು, ಅದೊಂದು ಸ್ವಲ್ಪ ಕುಗ್ಗಿದ್ರು. ಇದೆಲ್ಲ ಆದರೂ ಮೋಹನ್ ಅವರು ಅವಳು ಹೇಳಿದ್ರು ಭಾಳ ಖಡಕ್ ಮನುಷ್ಯ, ಯಾವುದಕ್ಕೂ ದುಡ್ಡು ಕಾಸು ಇದಕ್ಕಾಗಲಿ ಇನ್ನೊಂದಕ್ಕಾಗಲಿ ಒಂಥರ ಅಂಜದೇ ಇರೋ ವ್ಯಕ್ತಿ. ಯಾಕೆಂದರೆ ಒಳ್ಳೆ ಜನನ ಚೆನ್ನಾಗಿ ಇಟ್ಕೊಂಡಿದ್ದು ಮನುಷ್ಯ, ಎಲ್ಲರನ್ನೂ ಒಂಥರ ಸಮಾನವಾಗಿ ನೋಡೋ ಮನುಷ್ಯ. ಆದರೆ ಮೇಜರ್ ಆದ ಒಂದು ವಿಚಾರ ನಿಜಕ್ಕೂ ಅದು ಅವರ ಬದುಕಿನ ದುರಂತ ಅಂತ್ಯಕ್ಕೆ ಕಾರಣವಾಗಿದ್ದು ಅಂದರೆ
ಪೀಣ್ಯದಲ್ಲಿ ಶುರುವಾಗಿದ್ದ ಇದು ಬಸವೇಶ್ವರ ಬಸ್ ಸ್ಟ್ಯಾಂಡ್. ಏನು ಈ ಬಸ್ ಸ್ಟ್ಯಾಂಡ್ದು ಕಾರ್ಯವ್ಯಾಪ್ತಿ ಅದ್ರ ವಿಚಾರ ಅಂದರೆ, ಮೆಜೆಸ್ಟಿಕ್ಕಿಂದ ಕುಣಿಗಲ್ಲು, ಹಾಸನ, ಚಿಕ್ಕಮಗಳೂರು, ಕುಂದಾಪುರ, ಉಡುಪಿ ಎಷ್ಟೇ ಬಸ್ಗಳು ಹೋದರೂ ಸಹ ಅಲ್ಲಿ ಅದರ ಪೀಣ್ಯಲ್ಲಾಗಿದ್ದ ಹೊಸ ಬಸ್ ಸ್ಟ್ಯಾಂಡಲ್ಲಿ ನಿಲ್ಲಿಸಿ ಒಂದು ಸ್ಟಾಪ್ ಮಾಡಿ ಹೋಗುವಂಥ ವಿಚಾರ ಇತ್ತು. ಈ ಇದಕ್ಕೆ ಟೆಂಡರ್ಗೆ ಕೈ ಇಟ್ಟರು ಯಾರು, ಕಪಾಲಿ ಮೋಹನ್ ಅವರು. ಬರೀ ಕೈ ಇಟ್ಟಿದ್ದಲ್ಲ, ಟೆಂಡರ್ ಸಹ ಪಡ್ಕೊಂಡ್ರು. ಸುಮಾರು ಒಂದು 85 ಅಂಗಡಿ, ಹೋಟ್ಲು ಮತ್ತು ಈ ರೂಮ್ಸ್ ಥರದ್ದು ಈ ಥರದ್ದೆಲ್ಲ ತೊಗೊಂಡ್ರು ಟೆಂಡರಾಗಿ. ಯಾಕೆ ತೊಗೊಂಡ್ರು ಮತ್ತು ಯಾವ ಭರವಸೆಯಲ್ಲಿ ತೊಗೊಂಡ್ರು ಅಂದರೆ, ಸುಮಾರು 1,000 ಬಸ್ಸು ಬಂದು ಹೋಗೋದು ಅಲ್ಲಿಗೆ. ಒಂದು ಪ್ರತಿ ದಿವಸ 10,000 ಜನ ಹತ್ತೋದು ಇಳಿಯೋದು ಇದು ಮಾಡಿರು. ಆ ವಹಿವಾಟಲ್ಲಿ ಇವರು ಅಷ್ಟು ಲೀಸ್ ತೊಗೊಂಡು, ಅದು ಟೆಂಡರ್ ತೊಗೊಂಡಿರಲ್ಲ, ಅದನ್ನ ಸಬ್ ಲೀಸ ಏನೋ ಒಂದು ವ್ಯವಹಾರದಲ್ಲಿ ತೊಗೊಂಡ್ರು. ಮತ್ತು ಅದು 6-7 ತಿಂಗಳಲ್ಲಿ ಆಗುತ್ತೆ ಅಂತ ಹೇಳಿದ್ದು. ಆದರೆ 7 ವಾರದಲ್ಲೂ ಏನೋ ಅವ್ರು ತೊಗೊಂಡಿದ್ದು ಸಂದರ್ಭದಲ್ಲಿ ಇರಬೇಕೇನೋ, ಕಡತ ನೋಡೋರು ಗೊತ್ತಾಗುತ್ತೆ. ಹಂಗಾಗಿದ್ದು ಭಾಳ ಭರವಸೆ ಇಟ್ಟು ಮೋಹನ್ ಅವರು ಅದನ್ನ ಆ ಟೆಂಡರ್ನ ತೊಗೊಂಡ್ರು. ಅದು ತೊಗೋಬೇಕಾದ್ರೆ ಅದು ಅಪಾರವಾದ ಹಣ, ಮತ್ತೊಂದು ವಹಿವಾಟಲ್ಲಿ ಅವರ ಬ್ಯಾಂಕ್ ಲೋನ್ ತೊಗೊಂಡಿದ್ರು, ಮನೆ ಇದು ಮಾಡ್ಕೊಂಡಿದ್ರು. ಈ ರೀತಿ ಭಾಳ ಒಂದು ರಿಸ್ಕ್ ತೊಗೊಂಡೇ ಮಾಡಿದ್ರು. ಅಂದರೆ ಫುಲ್ ಸೆಟ್ಲ್ ಆಗ್ಬೋದು ಇದರಲ್ಲಿ ಅನ್ನೋ ಒಂದು ಭಾಳ ಭರವಸೆ ಇಟ್ಟು ಮೊದಲೇ ವ್ಯವಹಾರಿಕವಾಗಿ ಬಂದಂಥ ಮನುಷ್ಯ. ಆದರೆ 7 ವಾರ, 7 ತಿಂಗಳು, 7 ವರ್ಷ ಕಡೆಗೂ ಆಗಲಿಲ್ಲ. ಅಂದರೆ ಇವರು ಹಣ ಕಟ್ಟಿಬಿಟ್ರು, ಬಾಡಿಗೆ ಕಟ್ಟೋಕ್ಕೂ ಶುರು ಮಾಡಿದ್ರು. ಈಗ ಲಾಸ್ಟ್ ಮೋಸ್ಟ್ಲಿ ಒಂದು 7-8 ತಿಂಗಳು, ವರ್ಷದ ತನಕ ಬಾಡಿಗೆನೂ ಕಟ್ಟಿದ್ರು. ಆದರೆ ಬಸ್ ಬರಲಿಲ್ಲ, ಅದಾಗಲಿಲ್ಲ. ಸರ್ಕಾರ ಯೋಜನೆಗಳು ಯಾವ ರೀತಿ ಅಂತ ಗೊತ್ತಲ್ಲ. ಬಸ್ ಬರಲಿಲ್ಲ, ಅದಾಗಲಿಲ್ಲ. ಇವ್ರಿಗೆ ವಿಪರೀತ ಪ್ರೆಷರ್ ಬಿತ್ತು. ಅಂದರೆ ಒಂದು ಕಡೆ ಬಾಡಿಗೆ ಇಸ್ಕೊತಾ ಇದ್ರಲ್ಲ ಸರ್ಕಾರದ್ದು, ಇದು ಬಸ್ ಸ್ಟ್ಯಾಂಡ್, ಇದು ಅವ್ರದ್ದು ಪ್ರೆಷರು ಕಟ್ಟಿಲ್ಲ ಅಂತ. ಈ ಕಡೆ ಬ್ಯಾಂಕ್ಗಳು ಪ್ರೆಷರ್. ಇಷ್ಟಾಗಿ ನನಗಂತೂ ಮೋಹನ್ ಅವ್ರಿಗೆ ಹಂಗೆ ಆತ್ಮಹತ್ಯೆ ಮಾಡಿಕೊಂಡ್ರು ಅಂದರೆ ನಿಜಕ್ಕೂ ಆಶ್ಚರ್ಯ ಆಯಿತು. ಅಂಥ ಮನುಷ್ಯ ಅಲ್ಲ, ಇನ್ನೂ 4 ಜನ ಧೈರ್ಯ ಹೇಳೋ ಮನುಷ್ಯ ಹಿಂಗೆ ಅಂತ. ಬಹುಶಃ ಅವ್ರ ಆಪ್ತರು, ಕೆಲವರು ಬಲ್ಲವರು, ಗೊತ್ತಿರೋವ್ರ ಪ್ರಕಾರ, ಅವರ ಅಭಿಪ್ರಾಯದ ಪ್ರಕಾರ ಹೇಳೋದು ಅಂದರೆ, ಎಲ್ಲಿ ಈ ಥರ ಮನೆಯದು ಬ್ಯಾಂಕ್ ಪ್ರೆಷರ್ ಆಯಿತು, ಇದಾಗಿ ಕಡೆಗೆ ಮರ್ಯಾದೆ ಹೋಗೋ ಪರಿಸ್ಥಿತಿ ಬಂದ್ಬಿಡುತ್ತೋ ಅನ್ನೋ ಕಾರಣಕ್ಕೆ ನೊಂದು ಬೆಂದು ಈ ರೀತಿ ಆತ್ಮಹತ್ಯೆ ಮಾಡಿಕೊಂಡ್ರು ಅಂತ ಹೇಳ್ತಾರೆ ಸುಮಾರು ಜನ. ಇದು ನಿಜವಾದ ದುರಂತ ಅಂತ್ಯ ಕಪಾಲಿ ಮೋಹನ್ ಅವ್ರದ್ದು. ಬಸ್ ಬರುತ್ತೆ ಅಂತ ಕಾದಿದ್ದು ಕಡೆಗೆ ಬಂದಿದ್ದು ಅವ್ರಿಗೆ ಅವರ ಸಾವಿನ ಬಸ್ ಬಂದು ಸಾವಿನೆಡೆಗೆ ಕರ್ಕೊಂಡೋಯ್ತು. ನಿಜಕ್ಕೂ ಇದು ದುರಂತ. ನಿಮ್ಮ ಚಾನಲ್ ನಿಮ್ಮ ಅಂತರಂಗವನ್ನು ತಣಿಸುವ, ಆಹ್ಲಾದಿಸುವ ಅದ್ಭುತ ವಿಡಿಯೋಗಳನ್ನು ಈ ಚಾನಲ್ನಲ್ಲಿ ನೀಡುತ್ತೇವೆ. ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.